ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ ಗುಡ್ ಮಾರ್ನಿಂಗ್. ಇವತ್ತು ಡೇ ಇಡ್ಲಿಯಿಂದ ಸ್ಟಾರ್ಟ್ ಆಯಿತು. ನಿಮಗೆ ಇವತ್ತು ಬ್ರೇಕ್ಫಾಸ್ಟಿಗೆ ಏನು ಸ್ಪೆಷಲ್ ಅಂತ ಕಮೆಂಟ್ ಮಾಡಿ. ನಂಗಂದರೆ ಈ ಸೈಡಲ್ಲಿ ಏನು ಬ್ರೇಕ್ಫಾಸ್ಟ್ ತೊಗೊಂಡ್ರು ಬ್ರೇಕ್ಫಾಸ್ಟ್ ಏನಾದರೂ ತಿಂಡಿ ತೊಗೊಂಡ್ರು ಅದಕ್ಕೆ ಅದು ಏನೋ ಖಾರ ಚಟ್ನಿ ಲೈಕ್ ಖಾರ ಚಟ್ನಿ ಅಲ್ಲ, ಅದೇನೋ ಪುದೀನ ಚಟ್ನಿಯೇ ಕೊಡ್ತಾರೆ. ನಂಗೆ ಅದು ಇಷ್ಟನೇ ಅಲ್ಲ. ಬಟ್ ಇವತ್ತು ನಾನು ಒಂದು ಸಾಂಬಾರು ತಿಂತೀನಿ, ಇಲ್ಲ ಅಂದರೆ ಖಾರ ಚಟ್ನಿ ತೊಗೋತೀನಿ. ಊಟ ಇವತ್ತು ಕೊಡ್ತಿದ್ದೀರಾ? ಏನಂದರೆ ಪಾರ್ಸೆಲ್ ತೊಗೊಂಡ್ಬಿಟ್ಟಿದ್ದೆ. ಮಿಕ್ಸ್ ಆಗಿ ನನಗೆ ಹೇಳೋಕ್ಕೂ ಮರೆತುಬಿಡ್ತು. ಅವರು ನನಗೆ ಈಗಿನ ಗ್ರೀನ್ ಚಟ್ನಿ ಪುದೀನ ಸೊಪ್ಪು ಚಟ್ನಿ ಕೊಟ್ಟಿದ್ದರು. ನನಗೆ ಅದು ಇಷ್ಟನೇ ಇಲ್ಲ. ತೊಗೊಳ್ಳೋದು ಒಂದು ಇಡ್ಲಿ ಕೂಡ ಆ ಚಟ್ನಿಯಿಂದ ತಿನ್ನೋಕ್ಕಾಗ್ತಿಲ್ಲ. ಬೇರೆಯವರಿಗೆಲ್ಲ ಬ್ಯಾಂಗ್ಳೂರವರಿಗೆಲ್ಲ ಸೆಟ್ ಆಗುತ್ತೆ ಪುದೀನ ಸೊಪ್ಪು ಚಟ್ನಿ. ನನಗೆ ಇಷ್ಟ ಅಲ್ಲ. ನನಗೆ ಕೊತ್ತಂಬರಿ ಸೊಪ್ಪು ಚಟ್ನಿ ಅಂದರೆ ಇಷ್ಟ, ಪುದೀನ ಸೊಪ್ಪು ಚಟ್ನಿ ಅಂದರೆ ನನಗೆ ಬರಲ್ಲ. ಇವತ್ತು ನಿಮ್ಮ ಡೇ ಹೇಗೆ ಇತ್ತು ಅಂತ ಕಮೆಂಟ್ ಮಾಡಿ. ನಂದು ಹೇಗೇನು ಕೋರ್ಟು ಆಫೀಸು ಅಲೆಯೋದೇ ಆಯಿತು. ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ನಡೆದು ತುಂಬ ಕಾಲು ನೋವಾಗುತ್ತೆ. ಯಾರೋ ಕುತ್ಕೊಳ್ಳೋಕ್ಕೆ ಟೈಮ್ ಸಿಗುತ್ತೆ ಅಂತ ವೆಯ್ಟ್ ಮಾಡ್ತಿರ್ತೀನಿ ನಾನು. ಸ್ವಲ್ಪ ಟೈಮ್ ಸಿಕ್ಕರೆ ಸಾಕು ಕುತ್ಕೊಬಿಡ್ತೀನಿ. ನಾನು ಮುಗಿಸಿದ ನಂತರ ಹೀಗೆ ನಂಗೆ ಸ್ವಲ್ಪ ರೆಸ್ಟ್ ಮಾಡಬೇಕು ಅನಿಸುತ್ತೆ. ಬಟ್ ಏನು ಮಾಡೋದು, ಊರಿಗೆ ಬಂದಿರೋದ್ರಿಂದ ಕೆಲಸ ಇರೋದ್ರಿಂದ ಕೆಲಸ ಮಾಡಬೇಕಲ್ವಾ, ಕೆಲಸ ಮಾಡ್ತೀನಿ ಅಷ್ಟೇ. ನಾನು ವೆಯ್ಟ್ ಮಾಡ್ತಿರ್ತೀನಿ ಯಾವಾಗ ನೈಟ್ ಆಗುತ್ತೆ ಅಂತ. ಅಂದರೆ ನಾನು ರೂಮಿಗೆ ಯಾವಾಗ ಹೋಗಿ ಮಲ್ಕೋತೀನಿ ಅಂತ, ಯಾವಾಗ ನೈಟ್ ಆಗುತ್ತೆ ಅಂತ ವೆಯ್ಟ್ ಮಾಡ್ತಿರ್ತೀನಿ. ಟೈಮ್ ನೋಡ್ತಿರ್ತೀನಿ. ನೈಟ್ ಆದರೆ ವರ್ಕ್ ಟೈಮ್ ಆದರೆ ಸಾಕು, ನಾನು ನನ್ನ ಆಫೀಸಿಂದ ಹೊರಟು ನನ್ನ ರೂಮ್ಗೆ ಹೋಗಿ ನನ್ನ ಕೆಲಸ ಎಲ್ಲ ಮಾಡಿಬಿಟ್ಟು ನಾನು ಮಲ್ಕೋತೀನಿ. ಊಟ ಎಲ್ಲ ಹೊರಗಡೆ ಮಾಡ್ಕೋತೀನಿ. ಯಾಕಂದರೆ ಪಿ.ಜಿ ಊಟ ಡೈಲಿ ಉಪ್ಪಿಟ್ಟು ಚಿತ್ರಾನ್ನ ತಿಂದು ನಂಗೆ ಸೆಟ್ ಆಗಲ್ಲ. ಅದಕ್ಕೆ ನಾನು ಊಟನೂ ಕೊಡಲ್ಲ ಪಿ ಜಿಯಲ್ಲಿ. ಮನೆ ಊಟ ಮಾಡಬೇಕು. ಹೊರಗಡೆ ತಿಂದು ನಾಲಿಗೆ ಸತ್ತೋಗಿದ್ದಂಗೆ ಆಗಿದೆ. ನಂಗೆ ಯಾವಾಗ ಮನೆಗೆ ಹೋಗ್ತೀನಿ ಅನಿಸ್ಬಿಟ್ಟಿದೆ. ಯಾಕಂದರೆ ಮನೆ ಊಟ ಬೇಕು ಅಷ್ಟೇ. ಮನೆಯಲ್ಲಿರುವಾಗ ತುಂಬ ವೇಸ್ಟ್ ಮಾಡ್ತಿದ್ದೆ ಮನೆ ಊಟ. ಈಗಂದರೆ ಹೊರಗೆ ಬಂದುಬಿಟ್ಟು ಮನೆ ಊಟ ಯಾವಾಗ ಮಾಡ್ತೀನೋ ಅಂತ ಅನಿಸ್ಬಿಟ್ಟಿದೆ. ಯಾವಾಗ ಟೈಮ್ ಬರುತ್ತೋ, ಯಾವಾಗ ಕೆಲಸ ಇಲ್ವೋ ಆವಾಗ ಫಸ್ಟ್ ಪ್ಲ್ಯಾನ್ ಮನೆಗೆ ಹೋಗೋದು ಅಷ್ಟೇ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ನನ್ನ ಎಲ್ಲ ವಿಡಿಯೋಗೆ ಸಪೋರ್ಟ್ ಮಾಡಿ ಮತ್ತು ನನ್ನ ಇನ್ಸ್ಟಾಗ್ರಾಮನ್ನು ಫಾಲೋ ಮಾಡಿಕೊಳ್ಳಿ. ID ಕೆಳಗೆ ಮೆನ್ಷನ್ ಮಾಡಿದ್ದೀನಿ. ಬಾಯ್.